यडूर ग्राम पंचायती सीसी कैमरा भ्रष्टाचार कुरितु बहिरंग चर्चे के बनी सदस्य अजय सूर्यवंशी के उपाध्यक्ष राहुल देसाई सवालु। यडूर ग्राम पंचायती सीसी कैमरा खरीदी यावदे रीतिया भ्रष्टाचार नडेदिल्ल। भ्रष्टाचार आरोप सदस्य अजय सूर्यवंशी आरोप साबीतुपडिसबेकु इल्लवे बहिरंग क्षमेयन्नु याचिसि तम्म सदस्यत्व स्थान के राजीनामेयन्नु नीडबेकेंदु उपाध्यक्ष राहुल देसाई अवरु खारवागिये तिरुगेटु नीडिद्दारे। ಕಳೆದ ಕೆಲ ದಿನಗಳ ಹಿಂದೆಯಷ್ಟೇ ಯಡೂರು ಗ್ರಾಮ ಪಂಚಾಯಿತಿ ಸಿಸಿ ಕ್ಯಾಮೆರಾಗಳ ಖರೀದಿಯಲ್ಲಿ ಭ್ರಷ್ಟಾಚಾರ ನಡೆದಿದೆ ಎಂದು ಗ್ರಾಮ ಪಂಚಾಯಿತಿ ಸದಸ್ಯ ಅಜಯ್ ಸೂರ್ಯವಂಶಿ ಅವರು ಗಂಭೀರ ಆರೋಪವನ್ನು ಮಾಡಿದ್ದರು. ಇದಕ್ಕೆ ಪ್ರತ್ಯುತ್ತರವಾಗಿ ಗ್ರಾಮ ಪಂಚಾಯಿತಿ ಸಭಾಭವನದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಶ್ರೀದೇವಿ ವರಾಳೆ, ಉಪಾಧ್ಯಕ್ಷ ರಾಹುಲ್ ದೇಸಾಯಿ ಸೇರಿ ಆಡಳಿತಾರೂಢ ಸದಸ್ಯರಿಂದ ಪತ್ರಿಕಾಗೋಷ್ಠಿಯನ್ನು ಆಯೋಜನೆ ಮಾಡಿದ್ದರು. ಈ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಉಪಾಧ್ಯಕ್ಷ ರಾಹುಲ್ ದೇಸಾಯಿ ಅವರು ಸಿಸಿ ಕ್ಯಾಮೆರಾಗಳ ಖರೀದಿಯಲ್ಲಿ ಯಾವುದೇ ರೀತಿಯಾದ ಭ್ರಷ್ಟಾಚಾರ ನಡೆದಿಲ್ಲ. ನಾವು ಖರೀದಿಸಿದ ಸಿಸಿ ಕ್ಯಾಮೆರಾಗಳು ಅತ್ಯಂತ ಗುಣಮಟ್ಟದ ಕ್ಯಾಮೆರಾಗಳಾಗಿವೆ. ಇಂತಹದರಲ್ಲಿ ಸೂರ್ಯವಂಶಿ ಅವರು ಕಡಿಮೆ ಮೊತ್ತದ ಕೊಟೇಶನ್ ಅನ್ನು ತಂದು ಹೆಚ್ಚಿನ ಬೆಲೆಗೆ ಸಿಸಿ ಕ್ಯಾಮೆರಾಗಳನ್ನು ಖರೀದಿಸಿ ಭ್ರಷ್ಟಾಚಾರವಾಗಿದೆ ಎಂದು ಆರೋಪಿಸಿದ್ದಾರೆ. ಆದರೆ ಅವರು ತಂದ ಕೊಟೇಶನ್ನಲ್ಲಿ ಗುಣಮಟ್ಟದ ಸಿಸಿ ಕ್ಯಾಮೆರಾಗಳು ಇವೆ. ಇದನ್ನು ನಾವು ಖರೀದಿಸಿದ ಅಂಗಡಿಯ ಮಾಲೀಕರು ಸ್ಪಷ್ಟಪಡಿಸಿದ್ದಾರೆ. ಇದರಿಂದಾಗಿ ಸಿಸಿ ಕ್ಯಾಮೆರಾಗಳ ಖರೀದಿಯಲ್ಲಿ ಯಾವುದೇ ತರಹದ ಭ್ರಷ್ಟಾಚಾರ ನಡೆದಿಲ್ಲ. ಜೆಜೆಎಂ ಯೋಜನೆಯಲ್ಲಿ ಕುಡಿಯುವ ನೀರಿನ ಅವಶ್ಯಕತೆ ಇದೆಯೋ ಅಲ್ಲಿ ಕುಡಿಯುವ ನೀರಿನ ಕಾಮಗಾರಿಯನ್ನು ಮಾಡುತ್ತಿದ್ದೇವೆ. ಈ ಯೋಜನೆಯ ಕಾಮಗಾರಿಯ ಕುರಿತು ಅಜಯ್ ಸೂರ್ಯವಂಶಿ ಅವರು ಇಲ್ಲ ಸಲ್ಲದ ಆರೋಪವನ್ನು ಮಾಡುತ್ತಿದ್ದಾರೆ. ಮೊದಲು ಜೆಜೆಎಂ ಯೋಜನೆಯ ಬಗ್ಗೆ ಸ್ಪಷ್ಟವಾಗಿ ತಿಳಿದು ಮಾತನಾಡಲಿ. ಅದಲ್ಲದೆ ಸೂರ್ಯವಂಶಿ ಅವರು ಗ್ರಾಮ ಪಂಚಾಯಿತಿ ಸಿಬ್ಬಂದಿಗಳನ್ನು ಏಕವಚನದಲ್ಲಿ ನಿಂದಿಸುವುದು ದಬ್ಬಾಳಿಕೆ ಮಾತುಗಳನ್ನು ಆಡುತ್ತಿದ್ದಾರೆ. ಹಾಗೂ ಭ್ರಷ್ಟಾಚಾರದ ಬಗ್ಗೆ ನಮಗೆ ಪಾಠ ಹೇಳುವ ಸೂರ್ಯವಂಶಿ ಅವರು ಈ ಹಿಂದೆ ಅವರ ಕುಟುಂಬಸ್ಥರೇ ಎಷ್ಟು ಭ್ರಷ್ಟಾಚಾರ ಮಾಡಿದ್ದಾರೆ ಎಂಬುದು ಇಡೀ ಯಡೂರಿನ ಜನತೆಗೆ ಗೊತ್ತಿದೆ. ಹಾಗೂ ಸಿಸಿ ಕ್ಯಾಮೆರಾ ಖರೀದಿಯಲ್ಲಿ ಭ್ರಷ್ಟಾಚಾರದ ಆರೋಪವನ್ನು ಮಾಡಿರುವ ಸೂರ್ಯವಂಶಿ ಅವರು ಬಹಿರಂಗವಾಗಿ ಚರ್ಚೆಗೆ ಬರಲಿ. ಅವರು ತಮ್ಮ ಆರೋಪವನ್ನು ಸಾಬೀತುಪಡಿಸಬೇಕು, ಇಲ್ಲವಾದಲ್ಲಿ ಬಹಿರಂಗವಾಗಿ ಕ್ಷಮೆಯನ್ನು ಯಾಚಿಸಿ ತಮ್ಮ ಸದಸ್ಯತ್ವಕ್ಕೆ ರಾಜೀನಾಮೆ ನೀಡಬೇಕೆಂದು ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷ ರಾಹುಲ್ ದೇಸಾಯಿ ಅವರು ಅಜಯ್ ಸೂರ್ಯವಂಶಿ ಅವರ ಮೇಲೆ ಹರಿಹಾಯ್ದರು. त्यांनी केलेले आरोप जर सिद्ध झाले नाही तर एक महिला अध्यक्ष म्हणून एवढं काम करत असताना त्यांचा जो अपमान भ्रष्टाचाराचा जो आरोप केलाय तो जर सिद्ध झाला नाही तर त्यांच्यावर मानहानीचा दावा सुद्धा आम्ही घालायला मागे पुढे बघणार. ह्या असा आरोप पंचायतीवर केला गेलाय. जलशुद्धीकरण घटक गेली 2 वर्ष बंद आहे आणि आम्ही पहिल्यांदा आल्यानंतर स्वच्छ आणि चांगलं पाणी येडूर ग्रामपंचायतीमध्ये सगळ्या लोकांना देऊ असं आश्वासन आम्ही त्यावेळी दिलं होतं. त्याप्रमाणे आम्ही त्याची रिपेरी सुरू केली होती आणि ती रिपेरी करत असताना ज्यांनी आरोप केलाय त्याचा सुद्धा फोटो आहे त्याच्यामध्ये की रिपेरी चाललेलं बघायला आलेला. रिपेरी करून तो घटक पूर्ण म्हणजे असं काही 1 दिवसात 2 दिवसात रिपेरी होणारं काम नाही आहे. ते पूर्ण आता रिपेरी होऊन एक ब्लॉक सुरू करण्यात आलेला आहे आणि आता वॉटर सप्लायमध्ये पाणी फिल्टर होऊन यायला लागले. परंतु काय होते मध्ये एक एकदा लाईटची कमतरता असल्यानंतर पाणी कमी पडू नये म्हणून सप्लाय म्हणजे पाणी अस्वच्छ होऊ शकते. कारण का जास्त पाण्याची मागणी आहे आणि आपलं जे वॉटर फिल्टर आहे ते लहान आहे आणि जे जे एममध्ये तुम्ही वॉटर फिल्टर का स्वच्छता केली नाही असं त्यांनी विचारलंय. तर ह्या ठिकाणी आमदार मानतेश अण्णा कोटगीमठ यांनी केंद्र सरकारकडून 3 कोटी 80 लाखाची जी स्कीम आणली त्या स्कीममध्ये जलशुद्धीकरण साठी 80 लाख रुपये ठेवलेत तिने. म्हणजे जलशुद्धीकरणचा जो खर्च आहे तो तिने केलाय. त्यात पाईपलाईन्स आहेत, आपल्या पाण्याच्या टाक्या बांधणार आहेत. ते असताना आम्ही आणि परत त्याचं जलशुद्धीकरण केंद्रासाठी पैसे कसं खर्च करावे आणि ती स्कीम आता अप्लाय होते त्याचा सर्वे झालेला आहे आणि जलजीवन मशीनमध्ये की म्हणतात जुने येडूरमध्ये काय पाणी चांगलं येत असताना त्या ठिकाणी पाईपलाईन तुम्ही करा लागलाय. तर जे जे एमचे कसं आहे प्रत्येक येडूर जुने येडूर आणि येडूरवाडी ह्या ठिकाणी केंद्र सरकारची स्कीम आहे आणि केंद्र सरकारची स्कीम असल्यामुळे तिने टेंडर केंद्र सरकारकडून भरून झालेले आणि प्रत्येक ठिकाणी कॉन्ट्रॅक्टर वेगवेगळे आहेत आणि जुने येडूरमध्ये काम मिळालंय त्यांना जुने येडूरमध्येच करणार. तो नवीन येडूरमध्ये केला तर त्याला त्याचे काम करताच येणार नाही. ते टेंडर झालेलं आहे, ते टेंडर कसं झालेलं आहे त्याचं सगळी एन्क्वायरी किंवा त्याचं सगळं आम्ही अजय सूर्यवंशी यांच्याकडे दिलेलं आहे. त्या कॉन्ट्रॅक्टरला भेटून त्यांनी सगळे प्रश्न त्याला विचारलेत आणि त्या प्रश्नाची उत्तरं कॉन्ट्रॅक्टरने दिलेत, आम्ही पण दिलेत, तरी त्या ह्याच्यामध्ये त्यांना समाधान झालेलं नाही. कशासाठी झालं नाही हे काय आपल्याला माहीत नाही.
आणि लेबर म्हणजे गटारे स्वच्छतेसाठी बाहेरून लेबर आणले हे जे काय आरोप केलाय, आरोप केलाय म्हणण्यापेक्षा गावामध्ये जी होणारी स्वच्छता आहे ही स्वच्छता गावाची स्वच्छ जर केला नाही तर आरोग्याच्या तक्रारी सुरू होणार. आणि त्यावेळेला विषाळी यात्रा होती, यात्रेनिमित्त येळूरमधील सगळे घाट रोड रस्ते गटारी ह्या सगळ्या स्वच्छता झालेल्या आहेत. ज्या ठिकाणी कचऱ्याचे ढीग मोठमोठे पडले होते त्याच्यावर मुरून टाकून ते जमिनीच्या खाली गाडले गेले. हे अशा व्यवस्था करताना जो आलेला खर्च आहे तो खर्च आहे आणि त्याची बिलं परत त्याचे जे लागणारे फोटो हे सगळे आम्ही काढून ठेवले आहेत आणि ते येऊन तिने बघावं. ನಂತರ ಗ್ರಾಮ ಪಂಚಾಯಿತಿ ಸದಸ್ಯ ಪ್ರಶಾಂತ್ ಉಮರಾನಿ ಮಾತನಾಡಿ, ಸಿಸಿ ಕ್ಯಾಮೆರಾಗಳ ಖರೀದಿಯಲ್ಲಿ ಯಾವುದೇ ಭ್ರಷ್ಟಾಚಾರ ನಡೆದಿಲ್ಲ, ಆರೋಪ ಮಾಡುವವರು ಆರೋಪವನ್ನು ಸಾಬೀತುಪಡಿಸಬೇಕು, ಇಲ್ಲವಾದರೆ ಅವರ ಸದಸ್ಯತ್ವಕ್ಕೆ ಸ್ಥಾನಕ್ಕೆ ರಾಜೀನಾಮೆ ನೀಡಬೇಕೆಂದು ಪ್ರಶಾಂತ್ ಉಮರಾನಿ ಅವರು ಅಜಯ್ ಸೂರ್ಯವಂಶಿ ವಿರುದ್ಧ ಕಿಡಿಕಾರಿದರು. ನಂತರ ಇನ್ನೋರ್ವ ಗ್ರಾಮ ಪಂಚಾಯಿತಿ ಸದಸ್ಯ ಅಮಿತ್ ಪಾಟೀಲ್ ಮಾತನಾಡಿ, ಜೆಜೆಎಂ ಯೋಜನೆಯಲ್ಲಿ ಕುಡಿಯುವ ನೀರಿನ ಕಾಮಗಾರಿಗಳು ಒಳ್ಳೆಯ ರೀತಿಯಾಗಿ ನಡೆಯುತ್ತಿವೆ, ಕಳೆದ 5 ವರ್ಷಗಳಲ್ಲಿ ಗ್ರಾಮ ಪಂಚಾಯಿತಿ ಬೋರ್ವೆಲ್ನ ನೀರನ್ನು ತಮ್ಮ ಹೊಲಗಳಿಗೆ ಬಿಟ್ಟುಕೊಂಡಿದ್ದಾರೆ, ಅದನ್ನು ನಾವು ಬಂದ್ ಮಾಡಿದಾಗ ಈಗ ಅವರು ಬೋರ್ವೆಲ್ ಸಮಸ್ಯೆಯನ್ನು ತೆಗೆಯುತ್ತಿದ್ದಾರೆ ಎಂದು ಗ್ರಾಮ ಪಂಚಾಯಿತಿ ಸದಸ್ಯ ಅಮಿತ್ ಪಾಟೀಲ್ ಆರೋಪಿಸಿದರು. ಫಸ್ಟ್ ತಗೊಂಡ್ರು ಸಿಸಿಟಿವಿ ಕ್ಯಾಮ್ರಾದ, ಸಿಸಿಟಿವಿ ಕ್ಯಾಮ್ರಾದಾಗ ರೊಕ್ಕ ಹೆಚ್ಚಿಂದೆವು, ಅದ್ರ ಬಿಲ್ ಹೆಚ್ಚು ಮಾಡಿದೆವು, ಆದಾಯ ಅಂತ ಕೊಟ್ಟಾರ. ನಮಗೆ ಕೊಟ್ಟದ ಕೊಟೇಶನ ಮತ್ತು ನಾವು ಮಾಡಿದ ಬಿಲ್ಲ ಎಕ್ದಮ್ ಎಕ್ಸಾಕ್ಟ್ ಕರೆಕ್ಟ್ ಐತಿ. ಅದಕ್ಕೆ ನಿಮ್ಗೆ ಸಾಕ್ಷಿ ಬೇಕಾದ್ರೆ ಅಂಗಡಿಯವ್ರ ತಾಲೂಕು ಪಂಚಾಯತ್ರಿಗೆ ಕೊಟ್ಟದ ಲಿಖಿತ ಉತ್ತರ ಇದೆ ಸಾಕ್ಷಿ. ಅವ್ರು ಯಾವಾಗ ಹೋಗಿ ನೋಡಲಿ, ನಮ್ಮ ಸಾಕ್ಷಿ ಹೌದ, ನಮ್ದು ಆರೋಪ ಸಿದ್ಧ ಮಾಡಲಿ, ಅವ್ರು ಆರೋಪ ಸಿದ್ಧ ಮಾಡಲಿ. ಅದಕ್ಕೆ ನಾವು ಇದು ಆರೋಪ ಸಿದ್ಧ ಆಗೋದಕ್ಕೆ ಅವ್ರ ಮನ ಮಾಫಿ ಬೇಡಿ ತಮ್ಮ ಸದಸ್ಯತ್ವ ಸ್ಥಾನಕ್ಕೆ ರಾಜೀನಾಮೆ ಕೊಡಬೇಕಂತ ಕೇಳ್ಕೊತೇನೆ. ಅಂದ್ರೆ ಇದ್ರೊಳಗ ಏನೂ ಕರಪ್ಷನ್ ಇಲ್ಲ, ಇಲ್ಲ ಕರಪ್ಷನ್ ಏನಿಲ್ಲ. ಅವ್ರು ಯಾವಾಗ ಮಾಡಲಿ, ಯಾವುದೋ ತನಿಖೆಗೆ ನಾವು ಸಿದ್ಧದೇವು. ಪಂಚಾಯತ್ ಆಡಳಿತ ವರ್ಗದವರು ಅವ್ರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಕೆಲಸ ಮಾಡೋರು ನೀವೆಲ್ಲ. ಹೌದು, ಅವರು ಈಗ ತಕರಾರು ನೆಟ್ ಲೈನ್ ಇತ್ತಿರದ ಕಂಪ್ಯೂಟರ್ ಹೇಳಿರೋ, ನಮ್ಮ ಗ್ರಾಮ ಪಂಚಾಯತ್ ಸಾಮಾನ್ಯ ಸಭೆದಾಗ ತಕರಾರು ಮಾಡಿರೋ, ಇಲ್ಲ ನೀವು ಬಿಲ್ ಹೆಚ್ಚಿದ್ದೀರಿ, ಬಿಲ್ ಇದ್ರ ಕೊಟೇಶನ್ ಹೆಚ್ಚು ಮಾಡ್ಕೊಂಡ್ಬಂದಿರಿ ಹಂಗಾಗಿ. ಅವಾಗ ನಮ್ಮ ಉಪಾಧ್ಯಕ್ಷರು ಏನಂದ್ರು, ನೀವು ಈ ಕಡೆ ಕೊಟೇಶನ್ ಹೆಚ್ಚಿಸ್ಕೊಂಡ್ಬಂದ್ರೆ ನೀವು ಕೊಟೇಶನ್ ನಮ್ಗೆ ಕೊಡ್ರಿ, ನಾವು ಎನ್ಕ್ವೈರಿ ಮಾಡ್ತೀವಿ. ಆ ಕೊಟೇಶನ್ ಕೊಟ್ಟಿಲ್ಲ ಅವ್ರು ನಮಗೆ, ಮೂರ್ನಾಲ್ಕು ಸಲ ಅವ್ರಿಗೆ ಕೇಳಿದ್ರೆ ಕೊಟೇಶನ್ ಕೊಟ್ಟಿಲ್ಲ. ಅಂದ್ರೆ ಅವ್ರ ಕಡೆ ಕೊಟೇಶನ್ ಇರೋದೇ ಫ್ರಾಡ್ ಮೊದಲು, ಅವ್ರಿಗೆ ಬೇಕಂಗ್ ಮಾಡ್ಕೊಂಡ್ ಬಂದದ ಈಗ, ಅದಕ್ಕೆ ನಮಗೆ ಕೊಟ್ಟಿಲ್ಲ ಅವ್ರು ಕೊಟ್ಟಿಲ್ಲ. ಮತ್ತೆ ಈಗ ಆರೋಪ ಹಿಂಗೆ ಮಾಡ್ಕಲ್ಲ ನಮ್ಗೆ. ಇದೀಗ ಆಡಳಿತ ನಿರ್ವಹಣೆಯಲ್ಲಿ ವಿಫಲರಾಗಿರುತ್ತೆ ನೀವು ಅಲ್ಲಿ, ಅವರು ವಿರೋಧ ಪಕ್ಷದವರದವರು ಆಡಳಿತ ನಿರ್ವಹಣೆದಾಗ ವಿಫಲ ಅನ್ನೋದು ಅವ್ರ ಸಜ್ಜಿಗೆ. ನಾವು ಕೆಲಸ ಏನು ಮಾಡಕಿದೀವು ಅದೆಲ್ಲ ಊರು ಗೊತ್ತಿದ್ದಿ. ನಾವು ಕೆಲಸ ಅಂತ ಯಾವುದು ಬಂದಿಟ್ಟಿಲ್ಲ, ನಾವು ಬಂದು ಬರೀ 6 ತಿಂಗಳಾಗಿದ್ವಿ. 6 ತಿಂಗಳದಾಗ ಮ್ಯಾಕ್ಸಿಮಮ್ ಕೆಲಸ ಮಾಡಿದ್ವಿ. ಸುದ್ದಿಗೋಷ್ಠಿಯಲ್ಲಿ ಅಜಿತ್ ಕಿಲ್ಲೆದಾರ್, ಸಂತೋಷ್ ಚುಕ್ಕೋರ್ಡೆ, ಕಾಕಾ ಸಾಹೇಬ್ ಘಾಟ್ಗೆ, ಬಾಳಸಾಹೇಬ್ ಧನಗರ್, ಕಿಟಲ್ ಯಳವಂತೆ, ಮಚಂದ್ರ ಧನಗರ್, ಸಂತೋಷ್ ಜೋತ್ಸಿ, ದಿನಕರ್ ಮಾಳಕರಿ ಸೇರಿದಂತೆ ಮುಂತಾದವರು ಉಪಸ್ಥಿತರಿದ್ದರು. ಅಂದ್ರೆ ಈಗ ಆರೋಪ ಚಲೋ ಮಾಡಾಕಿನ್ರಿ, ನಾ ಎಸಿ ಅದನ್ನ ಅನ್ನೋದನ್ನ ಕೆಲಸ ಮಾಡಾತೀನ್ರಿ, ಇಲ್ಲಾದ್ರೂ ಮಾಡ್ತೇನು, ನನ್ ಕೈಲೇ ಸಾಧ್ಯ ಆಗದಷ್ಟು ನಾ ಆ ಕೆಲಸ ಮಾಡ್ತೇನೆ. ಇತರ ಎಲ್ಲದಕ್ಕೂ ತಕರಾರು ಮಾಡತಾರೆ ಎಲ್ಲಾದ್ರೂ ಇದು ನಮ್ ಕರೆ ಕೋಟಿ ಮಾಡಾಕ್ಬೇಕ್ರಿ, ಕರೆ ಕರೆ ಆಯ್ತಂದ್ರ ರಾಜೀನಾಮೆ ಕೊಡಾಕ್ಬೇಕು.